ಮೊರೆ ಕೇಳೋ ಗೋಪಿಲೋಲ. ಕೃಷ್ಣ ಕೃಷ್ಣ ಕೃಷ್ಣ
ಪಂಚ ಪಾಂಡವರ ಪತ್ನಿಯಾದರೂ ಸಹ ಈ ಬಿಚ್ಚಿದ ಮುಡಿಯನ್ನು ಮಾತ್ರ ಮುಡಿಗಟ್ಟಲಿಲ್ಲ. ಈ ಬಿಚ್ಚಿದ ಮುಡಿಯಾದರೂ ಸಹ ಹೆಜ್ಜೆ ಹೆಜ್ಜೆಗೂ ನನ್ನ ದ್ವೇಷವನ್ನು ಹೆಚ್ಚಿಸುತ್ತಿರುವುದು. ಅಣ್ಣ, ನನ್ನ ಪತಿಗಳಿಗಂತೂ ನನ್ನ ಮೇಲೆ ಲೇಷ ಮಾತ್ರ ಮರುಕವಿಲ್ಲ. ಈ ಸಹೋದರಿಯ ಮೇಲೆ ನಿನಗೂ ಮರಕವಿಲ್ಲವೇ ಸ್ವಾಮಿ? ನಿನಗೂ ಮರುಕವಿಲ್ಲವೇ? ಇವಳೇಕೆ ಈ ರೀತಿ ರೋರಿಸುತ್ತಿರುವಲ್ಲ? ನಿನ್ನ ಮನನೋಯಿಸ ಕುಲಘಾತಕನಾರೇ ಕುಲಘಾತಕ ಗೋದಿಪೆ ತರುಣಿ ಮಣಿಯೇ ನೀ ಗೋದಿಪೆ ಗೋದಿಪೆ ತರುಣಿ ಮಣಿಯೇ ನೀ ಗೋದಿಪೆ ಗಜರಾಜೆ ವೀರ ಶ್ರೀಕೃಷ್ಣ ಸೇರೆ ಗಜರಾಜೆ ವೀರ ಶ್ರೀಕೃಷ್ಣ ಕುರುಕುಲ ಸೇರೆ ಮದಾಂತರ ಮದಾಂತರ ಕಟ್ಟಳಗದೆ ಚಿಂತೆ ಬಿಡಲಿ ಕಟ್ಟಳಗದೆ ಚಿಂತೆ ಬಿಡಲಿ ಗೋದಿಪೆ ತರುಣಿ ಮಣಿಯ ನೀ ಗೋದಿಪೆ ಬಿಡು ನಿನ್ನಯ ಹಳಲ ಬಗೆಮೆನು ದುರುಣರ ಒಡಲ ಬಿಡು ಬಿಡು ನಿನ್ನಯ ಹಳ ಬಗೆಮೆನು ದುರುಣರ ಹೊಡಲ ಚಿಂತಿಸುವೆ ಮದಾಂತರ ಚಿಂತಿಸುವೆ ಮದಾಂತರ ಕಟ್ಟಳಗದೆ ಚಿಂತೆ ಬಿಡಲಿ ಕಟ್ಟಳಗದೆ ಚಿಂತೆ ಬಿಡಲಿ ಏಕೆ ಗೋದಿಪೆ ತರುಣಿ ಮಣಿಯ ನೀ ಏಕೆ ಗೋದಿಪೆ ಏಕೆ ಗೋದಿಪೆ ಏಕೆ ಗೋದಿಪೆ ವ್ಯಸನದಿಂದಿರಬೇಕೆ? ಇನ್ನನ್ನೊಳಿಸಲು ನಾನಿಲ್ಲವೇ? ಜಗತ್ತಿನ ಅತ್ಯಧಿಕ ಬಲಶಾಲಿ ಈ ಪ್ರಚಂಡ ಭೀಮನ ಪರಾಕ್ರಮ ನಿಮಗೆ ತಿಳಿಯದೆ? ಅಬ್ಬಬ್ಬಾ, ಈ ನನ್ನ ಮನಸ್ಸಿನ ಕಷ್ಟವನ್ನು ಹೇಳಿ ಪ್ರಯೋಜನವಾದರೆ ಏನು? ಈ ನನ್ನ ಮನಸ್ಸಿನ ಕಷ್ಟವನ್ನು ತೀರಿಸುವುದಾದರೆ ಏನು? ದೇವ, ಮುಂದಿನ ಜನ್ಮದಲ್ಲಿ ಹೆಣ್ಣಾಗಿ ಹುಟ್ಟಿದ್ದೆ ಆದರೆ ಇಂಥ ಪತಿಗಳನ್ನು ಮಾತ್ರ ಕರುಣಿಸಬೇಡ ದೇವ, ಕರುಣಿಸಬೇಡ. ಸಾಕು ಬೆರೆಸಿ ನಿನ್ನ ಬೆರಳುಗಳನ್ನು ಹಿಂದೆನ್ನುವಂತ ಪರಂಪರೆ ಪರಿಸಿ ಕಾಪಾಡಿದವರಾರು ಈ ಪ್ರಚಂಡ ಭೀಮನಲ್ಲವೇ? ನೆರ ಸಮಾಜದಲ್ಲಿ ಅಗ್ರಜನ ಮಸ್ಕರ ಉಂಟಾಗಬಾರದೆಂದು ಒಮ್ಮನಿದ್ದ ಮಾತ್ರಕ್ಕೆ ನನ್ನನ್ನು ಕೈಲಾಗದ ಹೇಳಿ ಎಂದು ಭಾವಿಸಿದೆಯಾ? ಕೇಳಿದ್ರು ಪದ ಕೇಳೆ ಪದಸುತ್ತೆ ಕೇಳೆ ಪದಸುತ್ತೆ ಸತಿ ಹಿತೆ ನಿತಿ ಮನೋಜ ಚಾರಿತ ಕೇಳೆ ಪದಸುತ್ತೆ ಕೇಳೆ ಪದಸುತ್ತೆ ಸತಿ ಹಿತೆ ನಿತಿ ಮನೋಜ ಚಾರಿತ ಕೇಳೆ ಪದಸುತ್ತೆ ಕಡೆಗಲ್ಲಿ ಕೆಡುಕ ದುರ್ಯೋಧನನ ಕಡ ಮುರಿಯದ ಬಿಡಕದ ಎಳುಂದ ಆಚಾರಿ ಕಡೆಗಲ್ಲಿ ಕೆಡುಕ ದುರ್ಯೋಧನನ ಕಡ ಮುರಿಯದ ಬಿಡಕದ ಎಳುಂದ ದುರುಳದು ಚಾತನ ಒಡಲಂ ಅಯ್ಯದು ದುರುಳದು ಚಾತನ ಒಡಲಂ ಅಯ್ಯದು ಬಿಚ್ಚಿದ ಮುಡಿಯನ್ನು ಕಟ್ಟಿಸುವೆನು ಬಿಚ್ಚಿದ ಮುಡಿಯನ್ನು ಕಟ್ಟಿಸುವೆನು ಸಪ್ತಸಾಗರ ಪರಿವೃತವಾದ ಈ ಭೂಮಂಡಲವು ತಲೆ ಕೆಳಗೆ ಹಾದರು ಸರಿ ಭೂಮಿ ಜಲಬಲವು ಏಕಕಾಲದಲ್ಲಿ ಬತ್ತಿ ಹಾದರು ಸರಿ. ಒಂದು ವೇಳೆ ನನ್ನ ಸಹೋದರರೆಲ್ಲರೂ ಅಗ್ರಜನ ಸಂಧಿಯ ಮಾತಿಗೆ ಹನುಮನಿಸರು ಸರಿ. ಆದರೆ ನಾನು ಮಾತ್ರ ಸಮರಾಂಗಣದಲ್ಲಿ ನಿಂತು ಆ ದುರ್ಯೋಧನ ಒಡಲನ್ನು ಬಗೆದು ಅವರ ಬಿಸಿ ರಕ್ತದಿಂದ ಬಿರುಮಣೆಯನ್ನು ಕಡಿಸುವೆನು. ನಂತರ ದುರ್ಯೋಧನನ ಒಡಲನ್ನು ದುರ್ಯೋಧನ ತೊಳೆದು ಈ ನನ್ನ ಗದಾದಂಡವನ್ನು ಮುರಿದು ಅವನ ರಾಜಕೀಯವನ್ನು ಈ ನನ್ನ ಎಡಗಾಲಿಂದ ಪುಡಿ ಪುಡಿ ಮಾಡದೆ ಹೋದರೆ ನಾನು ಬಂಡ ಮಗನನ್ನು ಕೊಂಡ ಪ್ರಚಂಡ ಭೀಮನೇ ಅಲ್ಲ.
ತಾವೇ ಅಲ್ಲವೇ ಮಲ್ಲರ ಮಲ್ಲ ಜಗದೇಕ ಮಲ್ಲ. ನೋಡು ಅಣ್ಣ, ಆಗಲೇ ಭೀಮಸೇನನು ಕೆರಳದ ಸಿಂಹದಂತೆ ವಿಜೃಂಭಿಸುತ್ತಿರುವನು. ಆತನನ್ನು ಸಮಾಧಾನಪಡಿಸಲು ನಿನ್ನನ್ನು ವರದನ್ನಾರೂ ಸತ್ತರಲ್ಲ. ಸಹೋದರ ಭೀಮಸೇನ, ಏಕೆ ಕೋಪಗೊಂಡಿರುವೆ? ಅಣ್ಣ ಧರ್ಮನಂದನ, ಸಮಸ್ತ ಲೋಕಾನುಭವಳ ನಿಮಗೆ ಪ್ರತಿ ಉತ್ತರವಾಗಿ ನುಡಿದನ್ನು ಭಾವಿಸಬೇಡಿ. ಪಂಚಕರ ಪ್ರತಿ ಸಮಸ್ಯೆಗಳಿಂದ ಕಲ್ಲೋಲ ಕಲ್ಲೋಲ ನನ್ನ ಸ್ಥೈರ್ಯವು ತತ್ವ ಪರೀಕ್ಷೆಯ ಸವಾಲಾಗಿ ನಿಂತಿದೆ. ಸಪ್ತದೀಪೋದ್ಧಾರ ತಪೋಭಾಗಗಳೇ ಚಲಿಸಬಹುದು. ಸುರ ನರ ಕಿನ್ನರ ಗಂಧರ್ವ ಯಕ್ಷಪಾಲಕ್ಷರೇ ಎದುರಾಗಲಿ. ಕ್ಷತ್ರಿಯೋಚಿತ ಧರ್ಮವನ್ನು ಆ ಕುರುಕಲವನ್ನು ತಲೆ ಎತ್ತಲು ಬಿಡುವುದಿಲ್ಲ. ಈ ಬಲದ ಭೂಮಿಯನ್ನು ಛಿದ್ರ ಛಿದ್ರವಾಗಿ ಆ ಕುಂಡಿ ಕೌರವ. ಅದು ಅಲ್ಲದೆ ಈ ನಮ್ಮ ಪಾಂಚಾಲಿಯನ್ನು ನೋಡಿ ಕೈ ತೋರಿ ತೊಡೆ ತಟ್ಟಿ ಕರೆದಲ್ಲ ಪಾಂಚಾಲಿ ಕುಣಿಸುವನ್ನು ಅವರ ಹಟ್ಟಹಾಸನದ ಇಷ್ಟಪಟ್ಟಿಗೆ ನಾನು ನೋಡಬೇಕು. ಈ ಮರದ ವಂಶದಲ್ಲಿ ತನ್ನ ಸುರಿಸಮನ ಯಾರು ಇಲ್ಲವೆಂದು ಯಜ್ಞ ದುಃಖವ ನಕ್ಷತ್ರವನ್ನು ಕಂಡು ಸುಮ್ಮನಿರಲು ಪಾಂಡವರೇನು ಬರ ಇದ್ದಾರೆ. ಅವರಂತ ಬಲವಂತರೇ ಹಾಗಿದ್ದರೆ ತೊಡೆ ತಟ್ಟಿ ರಣಾಂಗಣದಲ್ಲಿ ಅವರಷ್ಟೇ ಕೋಟ್ಟಾಧ್ಯಕ್ಷರಾಗಿ ಬಂದರು. ಸಾಟಿ ಇಲ್ಲವೇ ಅವರು 99 ಮಂದಿ ಸಹೋದರ ರಕ್ತವನ್ನು ಈ ಧರಣಿಗೆ ಹರಿಸಿ ಬಿಡುತ್ತೇನೆ. ಯುದ್ಧ ಯುದ್ಧ ಅದಕ್ಕೆ ನಾನು ಸದಾ ಸಿದ್ಧ. ದುರುಳ ಕೌರವರನ್ನು ಮರಣಗೊಳಿಸದೆ ದೊರೆಯುಳಿರಲು ಬಿಡುವೆನೆ. ದುರುಳ ಕೌರವರನ್ನು ಮರಣಗೊಳಿಸದೆ ದೊರೆಯುಳಿರಲು ಬಿಡುವೆನೆ. ನಡೆದವರ ರಕ್ತಪಾತ ಮಾಡದಿರುವೆನೆ. ನಡೆದವರ ರಕ್ತಪಾತ ಮಾಡದಿರುವೆನೆ. ದುರುಳ ಕೌರವರನ್ನು ಮರಣಗೊಳಿಸದೆ ದೊರೆಯುಳಿರಲು ಬಿಡುವೆನೆ. ನಡೆದವರ ರಕ್ತಪಾತ ಮಾಡದಿರುವೆನೆ. ಪತ್ತಿಯ ಮುಡಿ ಮುಟ್ಟಿದವರ ಮೆಟ್ಟಿಕೊಳ್ಳುವೆ, ಅದನ್ನು ಮೆಟ್ಟಿಕೊಳ್ಳುವೆ. ಪತ್ತಿಯ ಮುಡಿ ಮುಟ್ಟಿದವರ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಸರ್ಪದಿಂದ ತಟ್ಟಿದವರ ಕುಟ್ಟಿಕೊಳ್ಳುವೆ, ಕಥೆಯ ಕುಟ್ಟಿಕೊಳ್ಳುವೆ. ಸರ್ಪದಿ ತಡೆ ತಟ್ಟಿದವರ ಕುಟ್ಟಿಕೊಳ್ಳುವೆ, ಕಥೆಯ ಕುಟ್ಟಿಕೊಳ್ಳುವೆ. ಮರಣಗೊಳಿಸದೆ ದರೆಯೊಳಿಯಲು ಬಿಡುತ್ತದೆ. ಕಣದಳವರ ರಕ್ತಪಾತ ಕಣದಳವರ ರಕ್ತಪಾತ ಮಾಡದಿರುತ್ತದೆ. ಶಾಂತನಾಗು ಪ್ರಿಯ ಸಹೋದರ. ಮನದಿ ಅನುಜ ಬಿಡುಕೋಪವ ಮನದಿ. ಬಿಡುಕೋಪವ ಮನದಿ ಅನುಜ ಬಿಡುಕೋಪವ ಮನದಿ. ಸಮರ ಬಯಸುವುದನ್ನು ಚಿತ ದುಡುಕಿ ಸಮರ ಬಯಸುವುದನ್ನು ಚಿತ ಬಿಡುಕೋಪವ ಮನದಿ ಅನುಜ ಬಿಡುಕೋಪವ ಮನದಿ. ಮಡದಿ ಪಾಂಚಾಲಿಯ ಬಿಡುಮುಡಿ ಶಾಪವು ಗುರು ಸಂಜಾತರ ನರಳಿಸದಿರುವುದೇ. ಮಡದಿ ಪಾಂಚಾಲಿಯ ಬಿಡುಮುಡಿ ಶಾಪವು ಗುರು ಸಂಜಾತರ ನರಳಿಸದಿರುವುದೇ. ತಾಡಿದವರು ಮುಂದೆ ಬಾಳೆಯರು ಎಂಬ ತಾಳಿದವರು ಮುಂದೆ
ಬಾಳೆಯರು ಎಂಬ ಹಿರಿಯರ ವಾಣಿಯ ಮರೆಯುವುದನ್ನು ಚಿತ್ತ ಶಿವ ಹಿರಿಯರ ವಾಣಿಯ ಮರೆಯುವುದನ್ನು ಚಿತ್ತ ಬಿಡು ಕೋಪವ ಮನದಿ ಅನುಜ ಬಿಡು ಕೋಪವ ಮನದಿ. ಸಹೋದರರೇ, ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಆ ದುರ್ಯೋಧನ ಅಲ್ಲಿಗೆ ಸಂಧಾನಿಯಾಗಿ ಕಳುಹಿಸಲು ಶ್ರೀಕೃಷ್ಣ ಪರಮಾತ್ಮನನ್ನು ಕರೆತರುವವರು ಯಾರು? ಅಣ್ಣ, ಶ್ರೀಕೃಷ್ಣ ಪರಮಾತ್ಮನ ಭಕ್ತ ಪರಾಧೀನನು. ಆತನನ್ನು ಭಕ್ತಿಯಿಂದ ಪ್ರಾರ್ಥಿಸಿದರೆ ಇಲ್ಲಿಯೇ ಪ್ರತ್ಯಕ್ಷನಾಗುವನು. ದೇವಕಿ ವರನಂದನ ಭಾವಜನಯನ ನಮಿಪೆ ಮಾಧವ ದೇವಕಿ ವರನಂದನ. ಪರಮಾತ್ಮ ಗೋಕುಲ ಮಂದರ ಮಧುರ ಮುರಳಿಯ ಗಾನಕ್ಕೆ ಮರುಳಾದ ಜನರ ಮುರಳಿಯ ಗಾನಕ್ಕೆ ಮರುಳಾದ ಜನರ ಬಂದು ಎನಿಸಿದ ಪರಮಾತ್ಮನೋ ನೀನೇ ಕೃಷ್ಣ. ಪರಮಾತ್ಮನೋ ನೀವೇ ಐವರ ಅಭಿಮಾನ ನಿನಗಾಯಿತು ನಮ್ಮ ಬಾಳಿನ ಆನಂದ ಬೆಳಕಾಯಿತು. ಪರಮಾತ್ಮ ಐವರ ಅಭಿಮಾನ ನಿನದಾಯಿತು ನಮ್ಮ ಬಾಳಿನ ಆನಂದ ಬೆಳಕಾಯಿತು. ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ ನಮಿತೆ ಮಾಧವ ದೇವಕಿ ವರನಂದನ ಭಾವಜನಯನ ನಮಿತೆ ಮಾಧವ ದೇವಕಿ ವರನಂದನ. ಪರಮಾತ್ಮ ಪಾಂಡವಪುತ್ರ ಪ್ರಣಾಮಗಳನ್ನು ಸ್ವೀಕರಿಸು. ಧರ್ಮನಂದನ, ನಿಮಗೆಲ್ಲ ಮಂಗಳವಾಗಲಿ. ಅಣ್ಣ, ನನ್ನನ್ನು ಕೂಡ ಆಶೀರ್ವದಿಸು. ಸಹೋದರಿ, ನಿಗೂ ಸಹ ಮಂಗಳವಾಗಲಿ. ವಾಸುದೇವ, ಈ ಭೀಮನ ಪ್ರಣಾಮಗಳನ್ನು ಸ್ವೀಕರಿಸು. ಭೀಮಸೇನ, ನಿಮಗೂ ಸಹ ಮಂಗಳವಾಗಲಿ. ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮೊರೆಯನ್ನು ಆಲಿಸಿ ನಮ್ಮ ಪಕ್ಷವನ್ನು ವಹಿಸಿದ ದೇವ, ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಧರ್ಮನಂದನ, ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರಿ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನೂ ದೇವ? ಉಭಯರು ಶಾಂತಿಯಿಂದ ಬಾಳುವುದು ಒಳಿತಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಅಂದರೆ ಸಮರವನೊಲ್ಲೆನಯ್ಯ ಸಿರಿ
ಪರಮಪದದ ಆಸೆಗಾಗಿ ಮುರಹರಿ ಮಹಿಮನಾಗಿ ಪಾಪದ ಹೊರೆಯ ಧರಿಸೆನಯ್ಯ ಶಿರದಲ್ಲಿ ಬಂದು ಬಾಂಧವರ ರಕ್ತದಿಂಬಿಂದ ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂದು ಮುಂದೆ ಘೋರ ಹತ್ಯೆಯ ವೀಕ್ಷಿಸೆ ಕೈತನೇ ದಿಗದಿ ಶರಣ ಸಂಧಿಗೆ ಆಪತ್ ಬಂದುವೆ ಕರ ಮುಗಿದು ಬೇಡುವೆ ಕೃಷ್ಣ ಕೃಷ್ಣ ಪರಮಾತ್ಮ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಹೆಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಹೆಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ದೇವ, ನೀನೇ ಹೇಳು ಕೃಷ್ಣ. ಆದ್ದರಿಂದ ನೀನು ನಮ್ಮಗಳ ಸಂಧಾನಿಯಾಗಿ ಆ ದುರ್ಯೋಧನಲ್ಲಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವು ಧರ್ಮ ಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ನಮ್ಮಗಳ ಜೀವನಕ್ಕೆ ಭದ್ರನಗೊಂಡು ಗೊಂಡದ ಬೆಲೆಗಟ್ಟು ಬೃಹತ್ಕಾರದ ಕೋಟೆಯನ್ನು ಭದ್ರವಾಗಿ ಬಳಸಿದೆ. ಅದನ್ನು ಭೇದಿಸಿ ಮುಂದುವರೆದರೆ ಮಾತೃ ಎಂಬ ಭಾಷೆ ನಮ್ಮನ್ನು ಭದ್ರವಾಗಿ ಬಳಸಿದೆ. ಜೊತೆ ನೋಡಬೇಕು ನಮ್ಮ ಹೇಡಿ ಜನ್ಮವನ್ನು. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆ ಕಾಣುತ್ತದೆ. ಅರ್ಜುನ, ವಾಸುದೇವ, ಅಣ್ಣನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ ಅಪಜಯ ಅರಿಷ್ಟಗಳೇ ನಮ್ಮ ಇಷ್ಟದೇಗಳಾದವು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನಪಟ್ಟರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ಮುಂಬರಲು ಬಿಡುತ್ತಿಲ್ಲ. ಛೇ, ನಮ್ಮ ಏಡಿ ಜನ್ಮಕ್ಕೆ ಧಿಕ್ಕಾರ. ಭೀಮಾರ್ಜುನರೇ, ಸಂಧಿಗೆ ಸಮ್ಮತಿಸಿದಂತೆ ಇನ್ನು ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತನ್ನು ಅನುಭವಿಸದೇ ಇರುವರೆ. ತಂಗಿ ನರೇಂದ್ರ ದೃಪದ ನರೇಂದ್ರನೇ ಏಕಮ್ಮ ಖಿನ್ನಳಾಗಿರುವೆ. ಅಣ್ಣ, ಜನಾರ್ದನ ವೇಣುಲೀಲಾ ಪ್ರವೀಣ ಸರಗುಡಿ ಬೀಡಿದರು ತೋರದೀಕೋ ತೋರದೀಕೋ ತೋರದಿ
ಅಪಮಾನದ ಕಡೆ ಲೇಷ ಮಾತ್ರ ಮರುಕವಿಲ್ಲದೆ ಬಾರಿ ಬಾರಿಗೂ ಸಂಧಿ ಸಂಧಿ ಎಂದು ಪ್ರಯತ್ನಿಸುತ್ತಿರುವ ನನ್ನ ಪತಿಗಳ ಅಭಿಪ್ರಾಯವನ್ನು ನ್ಯಾಯ ಸಮ್ಮತವಂತಲು ಧರ್ಮ ಸಮ್ಮತವಂತಲು ಹೀಗಿರಲಿಲ್ಲ. ಧರ್ಮ ಧರ್ಮವೆಂದು ಅಮ್ಮನಿಸುತ್ತಾ ಕೈ ಹಿಡಿದ ಪತ್ನಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋತೋ ಧರ್ಮಪ್ರಭು ಇವರು ನನ್ನ ಪತಿಗಳೇ. ಛೀ, ಬಂಡಿ ಬಂಡಿ ಅನ್ನೋರು ತಿಂದು ಬಂಡ ಬಕನ್ನು ಕಂದು ದೂರ ದಂಡ. ಸಾಕು ಸುಮ್ಮನಾಗಿ, ನಿಮಗೇಕೆ ಬೇಕು ಈ ಗದಾ ದಂಡ? ಅದನ್ನು ಬಿಸಿಟ್ಟು ಸೌಟು ಸೌಟು ಹಿಡಿದುಕೊಳ್ಳಿ. ಪಾರ್ಥ, ಪಲ್ಗುಣ, ಕಿರೀಟಿ, ಧನಂಜಯ, ಸವ್ಯಸಾಚಿ ಹಬ್ಬಬ್ಬಾ ದಶನಾಮಾಂಕಿತಗಳ ಪಡೆದು ಆ ಪರಮೇಶ್ವರದ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದ ಮಹಾವೀರ. ನಿಮಗೇಕೆ ಬೇಕು ಈ ಗಾಂಡೀವ? ಅದನ್ನು ಬಿಸಿಟ್ಟು ಕೈಯಲ್ಲಿ ಬಳೆಗಳನ್ನು ತೊಟ್ಟಿಕೊಳ್ಳಿ. ಸಾಕು ಸುಮ್ಮನಾಗಿ. ಅಣ್ಣ, ಇವರಾರು ನನ್ನ ಪತಿಗಳಲ್ಲ, ಇವರೆಲ್ಲರೂ ನನ್ನ ಮೃತ್ಯು ಸ್ವರೂಪದವರು. ಅಣ್ಣ ಸಹೋದರಿ, ನನಗಾದ ಅಪಮಾನಕ್ಕೆ ನಾನೇ ರಣರಂಗದಲ್ಲಿ ನಿಂತು ಹೋರಾಡಿ ನನ್ನ ಮುಡಿಗೆ ಕೈ ನೀಡಿದ ಒಡಲನ್ನು ಸೀಳಿ ಆತನ ಬಿಸಿ ನೆತ್ತರದಿಂದ ಈ ನನ್ನ ಬೆಚ್ಚಿದ ಮುಡಿಯನ್ನು ಮುಡಿಗಟ್ಟುವಿನಣ್ಣ. ಅಣ್ಣ, ಒಂದು ವೇಳೆ ಸಾಧ್ಯವಾಗದಿದ್ದಲ್ಲಿ ಅಗ್ನಿಯ ಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲಿ ಬಿದ್ದು ಪ್ರಾಣ ತ್ಯಾಗ ಮಾಡಿಕೊಳ್ಳುವೆ. ಈಗ ಚೆನ್ನಾಯಿತು. ಸಹಜ ರೈವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೂ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯ? ಈಕೆ ಅಭಿಪ್ರಾಯ ಏಕೆ ಈಗಾಯಿತಲ್ಲ ಎಂದೆ. ಅವಳು ಹೇಳಿದ್ದನು ನೀನು ಕೇಳಿದಲ್ಲ, ಸಾಕು ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದಾಗ ಪ್ರಯೋಜನವಾದ್ರೆ ಏನು ಕೃಷ್ಣ? ಸತಿ ಪ್ರಯೋಜನವೋ ಅಪ್ರಯೋಜನವೋ ಒಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆದರ್ಶರ ಅರ್ಥನಾದವನ್ನು ಕೇಳುವುದು ಪತಿಗಳಾದ ನಿಮ್ಮೆಲ್ಲರ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ 4 ಪತಿಗಳಲ್ಲವೇ? ಅವರೇ ಅದನ್ನು ಪರಿಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನು ಯಾವುದೇ ಸಂಬಂಧವಿಲ್ಲ. ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಹಂಡ ದುಚಾತನನ ಗುಂಡಿಗೆಯ ಬಿಸಿ ರಕ್ತದಿ ಬಾಬಾ ಹಂಡ ದುಚಾತನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿರುನುಡಿಯ ಕಟ್ಟುವೆ ನೆನುತಂ ಗಗಗಗಾ ದಂಡದಿಂ ದುರ್ಯೋಧನನ ಹೊಡೆಯ ಪುಡುಗಟ್ಟುವೆ ನೆನುತಂ ನುಡಿದೆಯೋ ನುಡಿದು ನಿದ್ರೆಯೊಳಿಗೆಯೋ ಮನೋಹರ ಕಣ್ಣೀರ ಕರೆದಿರುವಲ್ಲವೇ? ಈ ನಿನ್ನ ಗಮ್ಮನೆ ಬದಲಾಗಿ ಆಯ ಹೆಣ್ಣಿನ ಕಣ್ಣಲ್ಲಿ ಸಹಸ್ರ ಬಡ ಗಮ್ಮನೆ ತರಿಸುವೆನು. ಕಾಲನೇ ಕೌರವನ ಬೆಂಬಲವಾಗಿ ನಿಲ್ಲಲಿ. ಕಾಲಕ್ಕೆ ಕುರುಸಾಮಂತ್ರವ ಸೆಳೆದು ಸರವೇರ ದುರ್ಯೋಧನ ದುಶ್ಯಾಸನ ಎಂಬ ದುಷ್ಟ ಕೀಟಗಳ ಬಗೆದು ದುಶಾಸನ ಹೊರಲ ಪುಡಿಗುಟ್ಟಿ ಪಾದಕ್ಕೆ ದುರ್ಯೋಧನ ತೊಳೆಯ ನೃಪದ ಸುದೆ ಕಟ್ಟಿಸುವೆನು ಈ ನಿನ್ನ ಬಿರುಮುಡಿಯ ಕೊಡದಿರುವೆತೆಯ. ಹೇ ವರಗಮರ್ದನ ಕೇಳ ಹಣ್ಣ ಬಿಮದ ಶೂನ್ಯತೆಯ ಕುಲ ಹೇಡಿಗಳ ಬೆಸಳ ಚಾತುರಳಕ್ಕೆ ತನ್ನ ದಾಹ ಮುರಿಸಿಕೊಂಡೆ. ಬಲ ಶೂನ್ಯತೆಯ ಕುಲ ಹೇಡಿಗಳ ಬೆಸಳ ಚಾತುರಳಕ್ಕೆ ದಾಹ ಮುರಿಸಿಕೊಂಡೆ. ಕಂಡ ಕೌರವರ ಗುಂಡಿಗೆ ಕೀಳೆ ಕಂಡ ಕೌರವರ ಗುಂಡಿಗೆ ಕಂಡ ಎಲುಬುಗಳ ತುಂಡರಿ ತೀರಳ ಕಂಡಿಗೋಸ್ಕರ ಮಾಡಿರುವೆ. ಕಂಡ ಎಲುಬುಗಳ ತುಂಡರಿ ತೀರಳ ಕಂಡಿಗೋಸ್ಕರ ಮಾಡಿರುವೆ. ತೋರ್ಪಡಿವೆ ಪ್ರಚಂಡ ತೋರ್ಪಡಿವೆ
ಕಥೆಯ ಕುಲ ಹೇಡಿಗಳನ್ನು ಜಡ್ಜಿ ಹೆಣಗಾಲುಗಳ ವಿರಳ ಬಾಬುರಿಸಿಕೊಳ್ಳೆ ಬರಚೂರು ಕಥೆಯ ಕುಲ ಹೇಡಿಗಳನ್ನು ಜಡ್ಜಿ ಹೆಣಗಾಲನು ಬಾಬುರಿಸಿಕೊಳ್ಳೆ ಬಾಬುರಿಸಿಕೊಳ್ಳೆ ವಾಸುದೇವ ದಯಮಾಡಿ ನಿರಾಕರಿಸಿಬಿಡು. ಹೌದು ಜನಾರ್ದನ, ಹೌದು ಜನಾರ್ದನ. ವಿಷ ಸರ್ಪಕ್ಕೆ ಆಲೋಲಿಸಿ ಕದಿ ಸೇರಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ ಈ ಹಿಂದೆ ನಮಗೆ ನಾನಾ ವಿಧವಾದ ವಿಶ್ಲೇಷಗಳನ್ನು ಕಟ್ಟ ವಿಶ್ಲೇಷಣೆಗಳನ್ನು ಉಂಟು ಮಾಡಿದ ಆ ಪಾಷಾಂಡವರನ್ನೇ ಸಂಧಿಯೇ ಪಾಲಾಕ್ಷಣಂ ಮೆಚ್ಚಿಸಿ ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನ ಪಾಶುಪತಾಕ್ಷಂ ವಿಧ ವಿಧ ಪ್ರಯೋಗದಿಂದ ಗಳಿಸಿದೆನ ವಿಜಯನೆಂಬ ಬೆಸರ ಕೃಷ್ಣ. ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ ಅನುಜರ ಈ ಪರಿನೋಯಿಸುವುದು ತರವೇ ಧರ್ಮಜಗೆ ಕೃಷ್ಣ. ವಾಸುದೇವ, ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಕವಾಗಿ ಉಳಿಯಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಬೇಕು. ಯುದ್ಧವು ನಡೆದೇ ತೀರಬೇಕು. ಧರ್ಮನಂದನ, ಪರಮಾತ್ಮ. ಇದ್ದ ವಿಚಾರದಲ್ಲಿ ತಾವು ಯಾವ ನಿರ್ಧಾರವನ್ನು ಕೈಗೊಂಡಿರಿ? ಪರಮಾತ್ಮ, ಕಾಳಗೈವುದು ಅಸಮತವೆನಗೆ ಕಾಳಗೈವುದು ಅಸಮತವೆನಗೆ ಚಾಳಿಸಬೇಡೆನ್ನ ಬೇಡುವೆ ದೇವ. ಚಾಳಿಸಬೇಡೆನ್ನ ಬೇಡುವೆ ದೇವ. ಕದನವು ಬೇಡವುಗೆ ಓ ದೇವ, ಕದನವು ಬೇಡವುಗೆ. ಪರಮಾತ್ಮ, ಶಾಂತಿಯಿಂದಲೇ ರಾಜ್ಯವ ಪಡೆವ ಕೃಷ್ಣ. ಕೃಷ್ಣ, ಕೃಷ್ಣ. ಪರಮಾತ್ಮ, ಶಾಂತಿಯಿಂದಲೇ ರಾಜ್ಯವ ಪಡೆವ ಶಾಂತಿಯಿಂದಲೇ ರಾಜ್ಯವ ಪಡೆವ. ಅಂದನ ಮಾಡೆನ್ನ ಬೇಡುವೆ ದೇವ. ಪರಮಾತ್ಮ, ಅಂದನ ಮಾಡೆನ್ನ ಬೇಡುವೆ ದೇವ. ಸಮರದಿಂದೊದಗುವ ಪಾಪದ ಫಲವೇನು? ಪರಮಾತ್ಮ, ಸಮರದಿಂದೊದಗುವ ಪಾಪದ ಫಲವೇನು? ಕದನವು ಬೇಡವುಗೆ ಓ ದೇವ, ಕದನವು ಬೇಡವುಗೆ. ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀವು. ಮುಂದೆ ನಿಮ್ಮ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಇಚ್ಛೆಯಂತೆ ನಾನು ಶಾಂತಿಗೆ ಪ್ರಯತ್ನಿಸುವೆನು. ನಿನ್ನ ಇಚ್ಛೆಯಂತಾಗಲಿ ಪರಮಾತ್ಮ. ಸಹೋದರಿ, ಅಣ್ಣ, ನೀನು ಚಿಂತಿಸಬೇಡ. ಸಂತಪಿಸುವುದೇನೆ ಸೋದರಿ, ಚಿಂತೆಯಂತಕದ ಸಂತೈಸಲು ನಾ
ಸಂತಪಿಸುವುದೇನೆ ಸೋದರಿ ಸೋದರಿ ಗುರುನದು ಶಾಸನ ಹೃದಯ ತಲವ ರಾಜಸಭೆಯಲ್ಲಿ ಗುರುಳದು ಶಾಸನ ಸೋದರಿ ರಾಜಸಭೆಯಲ್ಲಿ ಗುರುಳದು ಶಾಸನ ತೀರೆಯ ಸೆಳೆವೆ ಹೊರಗಿಡಲಿಲ್ಲವೇ ತೀರೆಯ ಸೆಳೆವೆ ಹೊರಗಿಡಲಿಲ್ಲವೇ ಹೊರೆಯ ವಿಷ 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 ಎಂದು ಕೈ ಹೊರೆಯ ವಿಷ ಕೃಷ ಕೃಷ ಎಂದ ಹೊರಬರಲೆಯೋ ಸಲಗಲಿಲ್ಲವೇ ನಾನು ಸೋದರಿ ಹೊರದನಿಲ್ಲವೇ ಸಂತಪಿಸುವುದೇನೆ ಸೋದರಿ ಚಿಂತೆಯಂತದು ಸಂತೈಸಲು ನಾನಿಗೆ ಸಂತಪಿಸುವುದೇನೆ ಸೋದರಿ ಉರಗಶಯನ ಶ್ರೀರಮಣ ದೇವಾ ಉರಗಶಯನ ಶ್ರೀರಮಣ ದೇವಾ ಉರಗಶಯನ ಶ್ರೀರಮಣ ದರ ಅರವಿಂದ ವಿಲೋಚನ ಮಂದರ ದರ ಅರವಿಂದ ವಿಲೋಚನ ಪಾಪ ವಿಮೋಚನ ಏ ಜನಾರ್ದನ ಪಾಪ ವಿಮೋಚನ ಏ ಜನಾರ್ದನ ಮಾನವ ವೇಷ ಕೃಷ್ಣ ಮಾನವ ವೇಷ ಮಂಗಳ ಮೂಷ ಮಾನವ ವೇಷ ಮಂಗಳ ಮೂಷ ವಿನುತ ವಿಶೇಷ ಕೌತುಕ ಪಾಶ ವಿನುತ ವಿಶೇಷ ಕೌತುಕ ಪಾಶ ಉರಗಶಯನ ಶ್ರೀರಮಣ ದೇವಾ ಉರಗಶಯನ ಶ್ರೀರಮಣ ದೇವಾ ಸದಾ ಹೃದಯದಲ್ಲಿ ನೀನೆಲೆಸಿರುವೆ ಸದಾ ಹೃದಯದಲ್ಲಿ ನೀನೆಲೆಸಿರುವೆ ಹಸಿವು ತುಸೆಗಳನ್ನು ನೀ ಮರೆಸಿರುವೆ ಹಸಿವು ತುಸೆಗಳನ್ನು ನೀ ಮರೆಸಿರುವೆ ಶರಣಾರ್ಥಿತ ಜನ
ಶರಣಾರ್ಥಿತ ಜನ ವರದಾಯಕನೇ ಸರ್ವವು ನೀನೆ ಪರಮ ಪುರುಷನೇ ಸರ್ವವು ನೀನೆ ಪರಮ ಪುರುಷನೇ ಪುರಗ ಶಯನ ಸಿರಿ ರಮಣ ದೇವಾ ಪುರಗ ಶಯನ ಸಿರಿ ರಮಣ ಸಿರಿ ರಮಣ ಸಿರಿ ರಮಣ ಸಿರಿ ರಮಣ ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದೇ ಎಂದಿಗೆ ಪರಮಾತ್ಮನು ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನೋ ಯಾವಾತನ ನೋಡಲು ಹಗಲಿರುಳು ಯೋಗಿಗಳು ತಪಸ್ಸನ್ನಾಚರಿಸಿ ಬಳಲುತ್ತಿರುವವರೋ ಯಾವಾತನ ಮಂಗಳ ಸ್ವರೂಪವು ಅನರ್ಥವೋ ನನ್ನ ಹೃದಯ ಮಧ್ಯದಲ್ಲಿ ನೆಲೆಗೊಂಡಿರುವ ಅಂತಹ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವುದೇ ಹೇ ಪರಮಾತ್ಮ ನಿನ್ನ ದರ್ಶನ ಭಾಗ್ಯ ಆಗುವ ತನಕ ಈ ಕ್ಷೀರಪಾನದಿಂದಲೇ ಜೀವಿಸುವೆನು. ಕೃಷ್ಣಾರ್ಪಣಮಸ್ತು. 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 ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ ರುಕ್ಮಿಣಿ ಲೋಲ ವಾಣಿಜ ಮಾಲ ರುಕ್ಮಿಣಿ ಲೋಲ ವಾಣಿಜ ಮಾಲ ವರಗುಣಶೀಲ ವಸುದೇವ ಬಾಲ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲೆ ಬಣ್ಣಿಸಲಹುದೇ ನಿನ್ನಯ ಲೀಲೆ ನೀರಜಲೋಚನ ದರುಶನ ತಾರ ನೀರಜಲೋಚನ ದರುಶನ ತಾರ ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಎನ್ನ ಮೊರೆ ಕೇಳಿ ನೀ ಬಾರಯ್ಯ
ಪರಮಾತ್ಮ ಬಂದೆಯ ವಾಸುದೇವ. ಕಣೆ ತೂಕಾಟವೇ. ಬಂದೆಯ ವಾಸುದೇವ, ತಮ್ಮ ಪಾದ ಧೂಳಿನಿಂದ ಈ ನನ್ನ ಕುಟೀರವು ಪವಿತ್ರವಾಯಿತು. ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನನ್ ಪೋಲ್ವಾ, ಶಾಸ್ತ್ರವಂದನವಯ್ಯ ಸರಚಿಜಾಕ್ಷ, ಶಾಸ್ತ್ರವಂದನವಯ್ಯ ಚರಭಕ್ತಿಗಳ ನೇತ್ರ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋವಿದೇರ ರಸ, ಕೋಟಿ ಕೋಟಿ ಮುಕ್ಕೋಟಿ ವಂದನವಯ್ಯ ಭುಜಕುಂದ ವರದ ಅಮೃತಾನಂದ ಗೋವಿಂದ, ನಮಸ್ತೆ ನಮಸ್ತೆ ನಮಃ. ನಮಸ್ತೆ ನಮಃ. ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ, ಬೆಳಗಿದೆಯ ಮನ ಮಂದಿರದಿ, ಹರಿಸಿದೆಯ ಅಂಧಕಾರ ಮನದಿ, ಹರಿಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ. ಪರಮಾತ್ಮ ಪಾಲಗಡಲೊಳ್ಳು ಲೀಲೆಯಿಂದಾಡಿದ ಕೋಲಲೋಚನನಿ ಬಂದೆಯ, ಪಾಲಗಡಲೊಳ್ಳು ಲೀಲೆಯಿಂದಾಡಿದ ಕೋಲಲೋಚನನಿ ಬಂದೆಯ, ಕಡುಶಿಲೆಯಾದಲ್ಲಿ ಜಡನ್ನು ತಡೆದು ಅರಿಯೇ, ಕಡುಶಿಲೆಯಾದಲ್ಲಿ ಜಡನ್ನು ತಡೆದು ಅರಿಯೇ, ಕಡುಶಿಲೆಯಾದಲ್ಲಿ ಜಡನ್ನು ತಡೆದು ಅರಿಯೇ, ಕಡುಶಿಲೆಯಾದಲ್ಲಿ ಜಡನ್ನ ತಡೆದು ಅರಿಯೇ, ವ್ಯಮೂರುತಿಯ ಮಾಡಿದೆಯ ಭವ್ಯ ಮೂರುತಿಯ ಮಾಡಿದೆಯ, ತರಳ ಮೊರೆ ಕೇಳಿ ದುರುಳ ಇರಂಡನ ತರುಳನ್ನು ಕೊರಳಲ್ಲಿ ಧರಿಸಿದೆಯ. ಪರಮಾತ್ಮ ತರಳ ಮೊರೆ ಕೇಳಿ ದುರುಳ ಇರಂಡನ ಕರುಳನ್ನು ಕೊರಳಲ್ಲಿ ಧರಿಸಿದೆಯ, ಕರಿಯ ಮೊರ ಕೇಳಿ ಬರದಿತ ಬಂದು ಕರಿಯ ಸೆರೆಯನ್ನು ಬಿಡಿಸಿದೆಯ, ಕರಿಯ ಮೊರ ಕೇಳಿ ಬರದಿತ ಬಂದು ಕರಿಯ ಸೆರೆಯನ್ನು ಬಿಡಿಸಿದೆಯ,
ಅರಿಯನಂತೆ ಗುಣ ರೂಪನ ನಿನ್ನ ಪರಮಾತ್ಮ ಅರಿಯನಂತೆ ಗುಣ ರೂಪನ ನಿನ್ನ ಚರಣವನ್ನು ಮನದೊಳಗೆ ಭಜಿಸುತ್ತ ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ. ಪರಮಾತ್ಮ ಇನ್ನ ಕೊಂಡಾಟವಾಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರೋನು. ಏನಾದರೂ ಆಹಾರವನ್ನು ಕೊಡೆಯ. ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಗಿಡ ಮರ ಪ್ರಾಣಿ ಪಕ್ಷಿಗಳಿಗೆ ಅನ್ನದಾತನಾಗಿರುವೆ. ಪರಮಾತ್ಮ ಇನ್ನ ಅಣುಸ್ವರೂಪಿಯಾದ ನಾನು ನಿಮಗೆ ಏನನ್ನು ಕೊಡಬಲ್ಲೆ ಸ್ವಾಮಿ? ನನ್ನನ್ನು ಪರಿಶಿಸುತ್ತಿರುವೆಯಾ ದೇವ? ಇದರ ನಾನೊಂದು ಕಾರ್ಯಾರ್ಥವಾಗಿ ದುರ್ಯೋಧನ ಬಳಿಗೆ ಹೋಗುವಾಗ ಭಕ್ತಿ ಎಂಬ ಪಾಸವು ನನ್ನನ್ನು ಇಲ್ಲಿಯವರೆಗೂ ಸೆಳೆದು ತಂದಿತು. ನೀನೇನು ಸಾಮಾನ್ಯನೇ? ಕೊಡವಿಯೋಳ್ ಭಕ್ತ ಶ್ರೀರಾಮಣಿ ನೀನು, ಕೊಡವಿಯೋಳ್ ಭಕ್ತ ಶ್ರೀರಾಮಣಿ ನೀನು, ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಇದರ ಪರಮಾತ್ಮ ಏನಾದರೂ ಆಹಾರವನ್ನು ಕೊಡೆಯ. ಪರಮಾತ್ಮ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ದೇವ? ವಿದುರ ಹಿಂದೆ ಕುಶಲನು ತಂದಿಟ್ಟ ಅವಲಕ್ಕಿ ಸಾರವು ನನಗೆ ಈಗಲೂ ಸವಿದಂತಿದೆ. ಹಿಂದೆ ರಾಮಾವತಾರದಲ್ಲಿ ಶಬರಿಯು ಕಚ್ಚಿ ಆರಿಸಿ ತಂದಿದ್ದ ಹಣ್ಣಿನ ರುಚಿಯು ಈಗ ಸವಿದಂತಿದೆ. ಈಗ ನಿನ್ನಲ್ಲಿ ಈ ಕ್ಷೀರವೆಲ್ಲಕ್ಕಿಂತಲೂ ಉತ್ತಮವಾಗಿರುವುದು ಎಲ್ಲಿ? ಅದನ್ನೇ ಕೊಡಯ್ಯ. ಏನೆಂದು ಹೇಳಲಿ ಪರಮಾತ್ಮ? ಏನು ಇದರಾ? ಏಕೆ ತವಕ ಪಡುತ್ತಿರುವೆ? ಇದಕ್ಕಿಂತ ವಿದುರ ವಿಚಾರ ಮನದಿದ್ದು ಗುಡವನ್ನು ಬಿಡು ಬಿಡುವುದಲ್ಲಿ ಇದಕ್ಕಿಂತ ವಿದುರ ವಿಚಾರ. ಇದರ ಇದಕ್ಕಿಂತ ವಿದುರ ವಿಚಾರ ಮನದಿದ್ದ ಗುಡವನ್ನು ಬಿಡು ಬಿಡುವುದಲ್ಲಿ ಇದಕ್ಕಿಂತ ವಿದುರ ವಿಚಾರ. ಇದರ
ಪರಮ ಭಾಗವತವೆಂದೆನಿಸುತ್ತನೆ ಬಯಲು ಪ್ರಾಂತಿಯನು ಬಿಡು ಬಿಡುನೆ ಪರಮ ಭಾಗವತವೆಂದೆನಿಸುತ್ತನೆ ಬಯಲು ಪ್ರಾಂತಿಯನು ಬಿಡು ಬಿಡುನೆ ಸಾಗರವಾದ ತೀಸುತ್ತಲೇ ಭವಸಾಗರವಾದ ತೀಸುತ್ತಲೇ ಪರಮ ಭಕ್ತನ ಮಸ್ತಕ ಮಡಿಯ ಇದೇ ಕಿಂತು ವಿದುರ ಮರಳಿದು ಗುಣವನ್ನು ಬಿಡು ಬಿಡು ಭವದಲ್ಲಿ ಇದೇ ಕಿಂತು ಇದೇ ಕಿಂತು ಇದೇ ಕಿಂತು ಇದೇ ಕಿಂತು ವಿದುರ ವಿಕಾರ ವಿದುರ ಏನೆಂದು ಹೇಳ ಏನೆಂದು ಹೇಳಲಿ ಪರಮಾತ್ಮ? ಈಗ ತಾನೇ ಇದ್ದ ಕ್ಷೀರವನ್ನು ತಮಗೆ ಅರ್ಪಿಸಿ ನಾನೇ ಸೇವಿಸಿ ಬಿಟ್ಟೆನಲ್ಲ ದೇವ. ಇದರ ನನಗರ್ಪಿತವಾಗ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷವಿರಬೇಕಲ್ಲವೇ? ಅದನ್ನೇ ತೆಗೆದುಕೊಂಡು ಬಾ. ಇದು ಸ್ವೀಕರಿಸು ದೇವ. ಇದರ ಪಾತ್ರೆಯ ತಳಭಾಗದಲ್ಲಿ ಇಷ್ಟು ಕ್ಷೀರವಿದ್ದರೂ ಇಲ್ಲವೆಂದು ಸುಳ್ಳು ಹೇಳಿವೆ. ನೀನೆಂತಹ ಮಹಾ ಸುಳ್ಳುಗಾರನಯ್ಯ. ಪರಮಾತ್ಮ, ಅದರಿಂದ ತಮ್ಮ ತುದಿ ನ್ಯಾಲಿಗೆಯೂ ಸಹ ನೆನೆದಿಲ್ಲವಲ್ಲ ದೇವ. ಏಕೆ ನೆನೆದಿಲ್ಲವಿದರ? ಭಕ್ತಿ ಎಂಬ ಪಾಚು ನಿನ್ನ ಮನದಲ್ಲಿಟ್ಟುಕೊಂಡು ಕ್ಷೀರ ಇಲ್ಲವೆಂದು ಸುಳ್ಳು ಹೇಳ್ತಿದೆಯಲ್ಲ, ಅಲ್ಲಿ ನೋಡು. ಧನ್ಯನಾದನು ಪರಮಾತ್ಮ, ಧನ್ಯನಾದನು. ಕ್ಷೀರ ಸಾಗರ ಶಯನನಾದ ನಿನ್ನನ್ನು ಕೃತರ್ಥನನ್ನಾಗಿ ಮಾಡಿದೆ ದೇವ. ಬ್ರಹ್ಮಾಂಡದೀಶಂ ಭೂಮಿಯೋ ಭಕ್ತಜನ ಪರಿಪಾಲನಂ ಸಪ್ತಾದಿ ಮುನಿವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ ಸಾಗರಾಶಯನ ಚಿರಸಾಗರಾಶಯನ ಸಾಗರಾಶಯನ ಚಿರಸಾಗರಾಶಯನ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೋ ಸಾಗರಾಶಯನ ಸಾಗರಾಶಯನ ವಾಮನ ರೂಪದ ಬಲಿಹರ ನಿನ್ನ ನಾಮಾವಿದೆಯವು ಬಲು ಅಮರ. ವಾಮನ ರೂಪದ ಬಲಿಹರ ನಿನ್ನ ನಾಮಾವಿದೆಯವು ಬಲು ಅಮರ. ವಾಮರರೊಳು ಕರುಣೆಯ ತೋರಿ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ. ತಾಮಸ ನೀಗಿದ ದಾಮೋದರ. ಸಾಗರಾಶಯನ ಚಿರಸಾಗರಾಶಯನ ಸಾಗರಾಶಯನ ಚಿರಸಾಗರಾಶಯನ ಮುರಳೀಧರ ಕರುಣಾ
ಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ಇದರ ನಾನೀಗ ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುವೆನು. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಸಾಧಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಪರಮಾತ್ಮ, ಆ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸುವುದು, ಅವರನ್ನು ಕಾಪಾಡುವ ಭಾರ ನಿನ್ನದು ಸ್ವಾಮಿ, ನಿನ್ನದು. ಪರಮಾತ್ಮ, ನಾನಿಂದು ನನ್ನ ಸೋದರತ್ಯಾದ ಕುಂತಿಯ ಬಳಿಗೆ ಕೆಲವು ವಿಚಾರಗಳನ್ನು ಮಾತನಾಡಿಕೊಂಡು ಬರಲು ದುರ್ಯೋಧನ ಆಸ್ಥಾನಕ್ಕೆ ಹೋಗುವೆನು. ನೀನು ಅಲ್ಲಿಗೆ ಬಾ. ಅಲ್ಲಿ ಒಂದು ವಿಚಿತ್ರವಾದ ಘಟನೆ ನಡೆಯುವುದು, ನೀನು ಸಹ ನೋಡುವೆಂತೆ. ಪರಮಾತ್ಮ, ನೀನು ದುರ್ಯೋಧನ ಸಭೆಗೆ ಬರೆಯುವಾಗ ಮರೆಯದಂತೆ ನಿನ್ನ ಮಹತ್ತರವಾದ ಬಿಲ್ಲನ್ನು ತೆಗೆದುಕೊಂಡು ಬಾ. ನಿಮ್ಮ ಇಚ್ಛೆ ಇದ್ದಂತಾಗಲಿ ಪರಮಾತ್ಮ. ಪರಮಾತ್ಮ, ಜಗದ ಜೀವನದ ತನು ನೀನೆ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಹಿಡಿಯುವ ಮೋಹನ ರೂಪ ದೇವಾದ ಕಥಾ. ದಿಗಮಗು ಚರನೆ ನಿರ್ಮಲನ್ಮಕನೆಂಬ. ಪರಮಾತ್ಮ, ದಿಗಮಗು ಚರನೆ ನಿರ್ಮಲನ್ಮಕನೆಂಬ, ಬಲ್ಲವರಿಲ್ಲ ಜಗದ ಜೀವನದಿ. ಪರಮಾತ್ಮ, ಬಲ್ಲವರಿಲ್ಲ ಜಗದ ಜೀವನದಿ, ಭವನಕ್ಕೆ ಸಿಲುಕಿದ ಕ್ರಾಂತಿಯ ಮನುಜರ, ಭವನಕ್ಕೆ ಸಿಲುಕಿದ ಕ್ರಾಂತಿಯ ಮನುಜರ. ಪರಮಾತ್ಮ, ಭವನಕ್ಕೆ ಸಿಲುಕಿದ ಕ್ರಾಂತಿಯ ಮನುಜರ, ಭವನಕ್ಕೆ ಸಿಲುಕಿದ ಕ್ರಾಂತಿಯ ಮನುಜರ, ಭವರೋಗ್ಯ ವೈದ್ಯ ನೀ ಪರಿಪಾಲಿಸು. ಪರಮಾತ್ಮ, ಭವರೋಗ್ಯ ವೈದ್ಯ ನೀ ಪರಿಪಾಲಿಸು. ಜಗದ ಜೀವನದ ತನು ನೀನೆ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಹಿಡಿಯುವ ಮೋಹನ ರೂಪ ದೇವಾದ ಕಥಾ. ಜೀವನದ ಆತನು ನೀನೆ, ಜಗದ ಜೀವಾತ್ಮನು ನೀನೇ. ವಿನಾಕಾರಣ ಬಂಧನಗಳಿತ್ತು ಚಿತ್ರ ವಿಚಿತ್ರವಾಗಿ ಹಿಂಸೆಗೈದ ಆ ದುರುಳ ಕೌರವನಲ್ಲಿ ನೀನು ಮಾಡಿದ ಛಲ ಏನಾಯಿತು ಶಕುನಿ? ಏನಾಯಿತು ನಿನ್ನ ಪ್ರತಿಜ್ಞೆ? ಈ ಸೌಬಲರಾಜ ಶಕುನಿಯನ್ನು ಆಶ್ವಾಸನೆಗಳನ್ನು ಅಲ್ಲಗಳೇ ಎತ್ತಿರುವ ಅನಮ ಮರಗಳೇ ಸಾಧ್ಯ. ಏನೀ ಬಗೆಯ ಕುಹಕ ಕಂಠದ ಕರ್ಕಶ ಏಕೆ? ಏನಿ ಜೋಳಿಯಲ್ಲಿ ಪ್ರಚೋದನ ಎತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ, ಅಖಂಡ ಭರತ ಖಂಡಕ್ಕೆ ಕುಹಕ ಕೂಟದ ಕುಕ್ಷತೆಯ ಪ್ರವೀಣ, ಮೋತ್ಸರ್ಯದ ಮಹಾನಿಪುಣ ಈ ಸೌಬಲರಾಜ
ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ ತಾಳಗಳಲ್ಲವ ಮರುಳೆ ಇವುಗಳು ತಾಳಗಳಲ್ಲವ ತಾಳಗಳಲ್ಲವ ಮರುಳೆ ಇವುಗಳು ತಾಳಗಳಲ್ಲವ ಅದರನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು ಜನ್ಮದಾತರನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು ತಾಳಗಳಲ್ಲವ ಮರುಳೆ ಇವುಗಳು ತಾಳಗಳಲ್ಲವ ನನ್ನ ತಂದೆ ತಮ್ಮಂದಿರಗೋಳು ನೊಂದೆ ನಿನ್ನ ಕುರುವಂಶದಾಯು ನನ್ನ ತಂದೆ ತಮ್ಮಂದಿರಗೋಳು ಮುಂದೆ ನಿನ್ನ ಕುರುವಂಶದಾಯು ಬಾಳ ಸರ್ಪವನ್ನು ತುಳಿದೆಚ್ಚರಿಸಿದ ದುಳ್ಳ ದುರ್ಯೋಧನ ಕೇಳು ಸರ್ಪವನ್ನು ತುಳಿದೆಚ್ಚರಿಸಿದ ದುಳ್ಳ ದುರ್ಯೋಧನ ಕೇಳು ನಾಳೆ ನಡೆಯಲಿರುವ ಘೋರ ಕಾಲದಲ್ಲಿ ಕೌರವರೆಣಗಳ ನಾಳೆ ನಡೆಯಲಿರುವ ಘೋರ ಕಾಲದಲ್ಲಿ ಕೌರವರೆಣಗಳ ಸಾಲು ಸಾಲು ಸರ್ಪ ಕಿರೀಟವ ಧರಿಸಿ ಸರ್ಪ ಕಿರೀಟವ ಧರಿಸಿ ಸರ್ಪದಿ ಮೆರೆಯುವ ದುರ್ಲನ ಕೇಳು ಸರ್ಪ ಕಿರೀಟವ ಧರಿಸಿ ಸರ್ಪದಿ ಮೆರೆಯುವ ದುರುಳನ ಕೇಳು ಗದ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ಗದ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತಡೆಯನ್ನು ಮರೆಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದಲ್ಲಿ ತಡೆಯಲು ಮರೆಸಿ ಮರ್ಮಾಂಗದ ತೊಡೆಯನ್ನು ಮುರಿಸಿ ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ ಜನ್ಮದಾತರನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು ಅನುಜರ ದೇಹದ ಮೂಳೆಗಳು ಅನುಜರ ದೇಹದ ಮೂಳೆಗಳು ಮರುಳೆ ಇವುಗಳು ದಾಳಗಳಲ್ಲವೋ ಇವುಗಳಲ್ಲವೋ ಇವು ದಾಳಗಳಲ್ಲವೋ ದುರ್ಯೋಧನ ದುರ್ನೀತ ದುರ್ಜಾತ ಸೋದರ ಎಂಬ ಸಂಬಂಧವನ್ನೇ ಮರತೆಯ ಕಿರಾತಕ ಹಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರನ್ನು ನನ್ನನ್ನು ನನ್ನ ಜನ್ಮದಾತರನ್ನು ಆ ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಬಂಧಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ ನನ್ನ ಗುಂಡಿಗೆಯು ನಡುಗುವುದು ನನ್ನೀ ಕೈಕಾಲುಗಳೇ ಕಂಪಿಸುತ್ತಿರುವು ನನ್ನೀ ರಕ್ತವೇ ಕುದಿಯುತ್ತಿರುವುದು ಹಂದು ನನ್ನ ಹತಭಾಗ್ಯ ಸಹೋದರರಿಗೆ ನೀನು ನೀಡುತ್ತಿದ್ದ ಒಂದು ಹಿಡಿ ಅನ್ನ ಒಂದು ಒಳಲೆ ನೀರು ಆ ಹಿಡಿ ಕೂಳನ್ನು ನನಗಿತ್ತು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿಯೇ ಹತರಾದರು. ಆ ದಾರುಣ ದೃಶ್ಯವು ನನ್ನ ಸ್ಫುಟಿಪಥದಿಂದ ಅಚ್ಚಳಿಯದೆ ಉರಿದು ನಿರಂತರ ಬಡಬೋಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೃಶವಾಗಿದ್ದೇನೆ. ನನ್ನೀ ದೇಹವನ್ನು ಅಣು ಅಣು ಅಣುವಾಗಿ ತುಂಡರಿಸಿ ನೋಡಿದರು. ಸೇಡಿಗೆ ಸೇಡು, ಪ್ರತಿಕಾರಕ್ಕೆ ಪ್ರತಿಕಾರ,
ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನ ನರಸಲು ಅಸಾಧ್ಯ. ಸೇಡೆಂಬ ಕಿಡಿಕಿ ನನ್ನ ನುಡಿಗಿ ಸೇಡೆಂಬ ಕಿಡಿಕಿ ನನ್ನ ನುಡಿಗಿ ಈ ನಿನ್ನ ಗುರು ವಂಶದ ದಹನ, ಈ ನಿನ್ನ ಗುರು ವಂಶದ ದಹನ ಏನಾದರೂ ಅಳಿಸದೆ ಬಿಡಲ್ಲ. ಈ ನಿನ್ನ ಗುರು ವಂಶದ ದಹನ ಏನಾದರೂ ಅಳಿಸದೆ ಬಿಡಲ್ಲ. ಸೇಡೆಂಬ ಕಿಡಿಕಿ ನನ್ನ ನುಡಿಗಿ ಏಡಿ ಸದಯ ಕೊಂದೆ ಪಾಪೆ, ಏಡಿ ಸದಯ ಕೊಂದೆ ಪಾಪಿ ಅಂದೆ ಶಕುನಿ ಶಪಥವ ತಾಳ್ದ, ಅಂದೆ ಶಕುನಿ ಶಪಥವ ತಾಳ್ದ. ದಗ್ಧ ಮಾಡಿ ಗುರುನಾಶವಗೈವೆ, ದಗ್ಧ ಮಾಡಿ ಗುರುನಾಶವಗೈವೆ ನೋಡಿದ ಅನುಜರಿಗೆ ಶಾಂತಿ ಎಂಬುತ್ತಿದೆ ನನ್ನ ದುರ್ಯೋಧನ, ದುರ್ಜಾತ ದುರುಳ ದುರ್ಯೋಧನನೇ, ನಾನು ಸಹ ನಿನ್ನಂತೆಯೇ 99 ಮಂದಿ ಸಹೋದರರನ್ನೊಳಗೊಂಡು ಸಮಸ್ತ ಸಾಮಂತ ರಾಜರುಗಳನ್ನು ಓಲೈಸಿಕೊಂಡು ಏಕಚಿತ್ರಾಧಿಪತ್ಯವನ್ನು ಸ್ಥಾಪಿಸಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರಗಳಾದವು. ಆದರೂ ಚಿಂತೆ ಇಲ್ಲ, ಆದರೂ ಚಿಂತೆ ಇಲ್ಲ. ಮೋಸಗಾರರನ್ನು ಮೋಸದಿಂದಲೇ ನಾಶಗೊಳಿಸಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು ಎಂಬ ಹಿರಿಯರ ನುಡಿಯಂತೆ ಅಡಿಗಡಿಗೂ ಕ್ಷಣ ಕ್ಷಣಕ್ಕೂ ನಿನ್ನನ್ನು ಅಡ್ಡದಾರಿಗೆಳೆದು ನಿನ್ನ ರತ್ನಖಚಿತವಾದ ಸಿಂಹಾಸನವನ್ನು ರಕ್ತದ ರಣಕೋಡಿಯಲ್ಲಿ ಮುಳುಗಿಸುವೆನು. ದಗದಗ ದಗದಗನೆತ್ತಿದ ದ್ವೇಷ ಜ್ವಾಲೆ ಧರಿಸುತ್ತಲಿದೆ ಲೋಕತರಾಳೆ, ದಗದಗನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಲಿದೆ ಲೋಕತರಾಳೆ. ಹೊರಡಿದ ದಾವು ಎಲ್ಲೆಲ್ಲೋ ಉಳಿಯುವುದೆಂತೂ ಕುರುವಂಶಜರು, ಹರಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂತೂ ಕುರುವಂಶಜರು. ದಗದಗ ದಗದಗ ದಗದಗನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಲಿದೆ ಲೋಕತರಾಳೆ. ಸ್ವಾಮಿ ಗೌರವ ಸೋಲಿಸಿ ನಮ್ಮನು ಕುರುಪತಿ ತಂದನು, ಹಸ್ತಿನವತಿಯ ಸೆರೆಯೊಳಗಿಟ್ಟನು. ಸೋಲಿಸಿ ನಮ್ಮನು ಕುರುಪತಿ ತಂದನು, ಹಸ್ತಿನವತಿಯ ಸೆರೆಯೊಳಗಿಟ್ಟನು. ಅಣ್ಣ ತಮ್ಮಂದಿರು 100 ನಾವು, ಅಣ್ಣ ತಮ್ಮಂದಿರು 100 ನಾವು, ನಮಗೊದಗಿತು ಜರ ಮನೆಯಳು ಸಾವು, ನಮಗೊದಗಿತು ಜರ ಮನೆಯಳು ಸಾವು. ದಗದಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಲಿದೆ ಲೋಕತರಾಳೆ. ಪಾಪಿ ಗೌರವ 100 ಬರಲೊಬ್ಬನೇ ಉಳಿದಿಗೆ ನೀಗ ತೀರಿಸಲು ಜನ ಸಾಲವ ಬೇಗ. 100 ಬರಲೊಬ್ಬನೇ ಉಳಿದಿಗೆ ನೀಗ ತೀರಿಸಲನು ಜನ ಸಾಲವ ಬೇಗ. ಎಮ್ಮರವಾಗುವುದೆನ್ನಯ ಸೇಡು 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 ಸೇಡು, ಎಮ್ಮರವಾಗುವುದೆನ್ನಯ ಸೇಡು. ಸ್ಮಶಾನವೆನಿಪುದು ಕೌರವ ನಾಡು, ಸ್ಮಶಾನವೆನಿಪುದು ಕೌರವ ನಾಡು. ದಗದಗ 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 ನೆತ್ತಿದ ದ್ವೇಷ ಜ್ವಾಲೆ ಲೋಕತರಾಳೆ. ದಗದಗ ದಗದಗ ದುರ್ಯೋಧನ
ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರ್ಯೋಧನನೇ, ಈ ಶಕುನಿಯಿಂದ ಈ ಕುರುಕ್ಷೇತ್ರದಲ್ಲಿ ನಿನಗಾಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು. ಅದು ಅಲ್ಲದೆ ನಿನ್ನ 99 ಮಂದಿ ಸಹೋದರರ ಚಿನ್ನ ಮುಂಡಗಳನ್ನು ನರಕದಲ್ಲಿ ನಿರೋಧನಗೊಳಿಸುವೆನು. ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ತಾಯಿಯ ಕಣ್ಣೀರಿನಿಂದ ತೊಯ್ದು ಪುತ್ರ ಶೋಕದಿಂದ ಅಂಬಲಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವವರಿಲ್ಲದೆ ನರಕದ ಮಾರ್ಗವನ್ನೇ ಇಡಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ ಶಕುನಿ, ನಿನ್ನ ಪರಮ ವೈರಿಗಳಾದ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಕೌರವೇಶ್ವರ ನಿನ್ನ ಆಗಮನ. ಹೇಳು ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ? ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಯುದ್ಧಕ್ಕೆ ಹೊರಟರೆಂದು ದೂತನು ಸಮಾಚಾರ ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು ತನ್ನೆರಡು ತೋಳ್ಬಲದಿಂದ ಸಮಸ್ತ ಪಾಂಡವರ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಈ ಜ್ಞಾತಿಹಿಂಸೆ, ದ್ವೈತ ಕಲಹ ಉಚಿತವೇ ಶಕುನಿ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ನಿರಾಕರಿಸಿದನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೀರಿ, ಅವನ ಮಾತು ಪರಿಗ್ರಹವಲ್ಲ ಬಿಡು ಕೌರವೇಶ್ವರ. ಸಹೋದರ, ಅಗ್ರಜಾನ್ವಿತಗೆ ಎದು ನಂದನನು. ಅಗ್ರಜ ಸಹೋದರ, ಅಗ್ರಜಾನ್ವಿತಗೆ ಎದು ನಂದನನು. ದರಿದ್ರಾನ್ವಿತ ಗೆಳೆಯರನ್ನು ಸಂಸಲ್ಗೆ ಗಣಕುಟೀರಕ್ಕೆ ಹೋಗಿರ್ಬರೈ. ಗಣಕುಟೀರಕ್ಕೆ ಹೋಗಿರ್ಬರೈ. ಸೈನಿಕರ ಸೊಂದಳವು ಎನಗೆ ಅಗ್ರಜ. ಸಹೋದರ, ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಕೈದ ಕಾರ್ಯ ಕಾರ್ಯವ. ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಕೈದ ಕಾರ್ಯ ಕಾರ್ಯವ. ಇದರ ಮನೆಯಳ್ಳು ಅದವನು ತಿಂಡಿಯ. ಇದರ ಮನೆಯಳ್ಳು ಅದವನು ತಿಂಡಿಯ. ಇದರ ಮನೆಯಳ್ಳು ಅದವನು ತಿಂಡಿಯ. ಇದರ ಮನೆಯಳ್ಳು ಅದವನು ತಿಂಡಿಯ. ಉದರದಿ ಬಂದಿ ಉದದಿ ಬರುವ ಸಂತೆ. ಉದರದಿ ಬಂದಿ ಉದದಿ ಬರುವ ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಕೈದ ಕಾರ್ಯವ. ಅಗ್ರಜ ಸಹೋದರ, ಕೃಷ್ಣ ಕೈದ ಪರಿಯ ಎಲ್ಲವನ್ನು ನೋಡೆ. ಕೃಷ್ಣ ಕೈದ ಪರಿಯ ಎಲ್ಲವನ್ನು ನೋಡೆ. ಅಗ್ರಜ ಕೃಷ್ಣ ಕೈದ ಪರಿಯ ಎಲ್ಲವನ್ನು ನೋಡೆ. ಕೃಷ್ಣ ಕೈದ ಪರಿಯ ಎಲ್ಲವನ್ನು ನೋಡಿ. ಇಲ್ಲದೆ ಮನಸ್ಸ ಅಲ್ಲ ನೀ ಇಲ್ಲದೆ ಮನಸ್ಸ ಅಲ್ಲ ನೀ ಅಣ್ಣ ಕೃಷ್ಣ ಕಾರ್ಯವ. ಸಹೋದರ, ಹಸ್ತಿನಾವತಿಗೆ ಬಂದಿರುವಂತೆ ನಾಳೆ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ ಅಣ್ಣ. ಏನು? ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೇ? ನಡೆ ಸಹೋದರ, ಅತಿಥಿ
ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ಆ ದರ್ಪಿನಾದ ಗೋಪಾಲನು ನಮ್ಮ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುತ್ತಿಲ್ಲ. ಆಗಲೇ ರಾಜ್ಯ ಪ್ರಸಾದವನ್ನು ದಾಟಿ ಆ ದರಿದ್ರನಾದ ವಿದುರನ ಮನೆಯನ್ನ ಆಶ್ರಯಿಸುವಂತೆ ಅವರದಷ್ಟು ಅವಹೇಳನ ಅಣ್ಣ. ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿ ಭಕ್ತರ ಪರಾಧೀನನು, ವಿದುರನಂತ ಭಕ್ತರು ಆತನಿಗೆ ಮತ್ತಾಡಿವರು. ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನಡೇ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ಸಾಕುದುಳು ದುರಾಕದಳು ಸರಸ, ಸಾಕುದುಳು ದುರಾಕದಳು ಸರಸ, ಸರಸದ ನಿರಸವನ ಸಗಿದ ಪರಿಯ, ಸರಸದ ನಿರಸವನ ಸಗಿದ ಪರಿಯ, ಸಾಕುದುಳು ದುರಾಕದಳು ಸರಸ. ಅಗಲವೈರಿಯ ಹಿಡಿದು ಇಚ್ಚದ ಆತ್ಮದಿಂದ ಸರಿಗಾರಬಾರದೆ, ಅಗಲವೈರಿಯ ಹಿಡಿದು ಇಚ್ಚದ ಆತ್ಮದಿಂದ ಸರಿಗಾರಬಾರದೆ. ದುರ್ಗದ ಅವಲಂಬದ ಸಹೋದರ, ಆ ಕೃಷ್ಣನು ನಮ್ಮ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುತ್ತಿಲ್ಲ. ನಮ್ಮ ಸತ್ಕಾರ ಗ್ರಹಿಸುವಂತೆ ಕಾಣುತ್ತಿಲ್ಲ. ನನಗೊಪ್ಪದು ಒಪ್ಪದು ಒಪ್ಪದು. ಸಹೋದರ ಸಹೋದರ, ಅಭಿಮಾನಿಶಾಲಿಯಾದ ನನ್ನ ಸಹೋದರನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಧ್ಯವೆನಿಸುವುದು. ನೋಡಿದ್ಯಾ ಮಾವ ನನ್ನ ತಮ್ಮನ ಕ್ರೋಧಾಗ್ನಿಯ ಸ್ವರೂಪವನ್ನು? ಮದಗಜಗಳು ಎಷ್ಟೇ ಇದ್ದರು ಈ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದೆ. ಅದಿರಲಿ ಮಾವ, ಈಗ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಹಾಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸಿದ್ದನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಅಪಮಾನವನ್ನು ನೀನು ಹೇಗೆ ಸಹಿಸಬಲ್ಲೆ? ಮಾವ, ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ? ಆತನು ಭರತ ವರ್ಷದಲ್ಲಿ ಅವತರಿಸಿರುವುದೇ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ. ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆ ಎಂತಹ ಮಿತ್ರರಾಗಿದ್ದರು? ಕಾರಣವಿಲ್ಲದೆ ಸಂಹರಿಸಿದನು. ಕಂಸನನ್ನು ವಧಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂರಿಸಿ ತಾನು ರಾಜಲಕ್ಷ್ಮಿಯನ್ನು ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ. ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇ ಕಮವ. ಆ ನಂದ ಗೋಪಾಲನ ಮನೆ ಬಾಗಿಲಿನಲ್ಲಿ ಈ ದುರ್ಯೋಧನ ಸಹಾಯ ಬೇಡುವುದು ಉಚಿತವೇ ಶಕುನಿ? ಅದಕ್ಕೊಂದು ಉದ್ದೇಶವಿತ್ತು. ಏನ ಉದ್ದೇಶ ಮಾವ? ಸರ್ಪದ ವಿಷದ ಹಲ್ಲನ್ನು ಕಿತ್ತು ಬಳಿಕ ಆಡಬಹುದು ಮಾವ, ಆಡಬಹುದು. ನನಗಿಂತವನ ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚಿನ ಅವಶ್ಯಕವಾಗಿತ್ತು. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ, ಕೃಷ್ಣ ನಿನ್ನ ಸೈನ್ಯ ಮಾತ್ರ ಬೇಕು ಎಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಅರ್ಜುನನು ಆ ಸಂಕಟದಿಂದ ಪಾರು ಮಾಡಿದನಲ್ಲವೇ? ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಂಡವನನ್ನು ಹಿಂಸಿಸಬೇಕಾಯಿತಲ್ಲ. ಪಾಂಡವರೆಲ್ಲರೂ ಅವನ ಆಜ್ಞಾಧಾರಕರು. ನೀನು ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಶಕುನಿ, ಕೇಳಯ್ಯ, ಪಾಂಡವರು ಪಗಡೆ ಆಟದಲ್ಲಿ ಸೋತಾಗಲೇ ಅವರ ಮೇಲಿನ ರಾಜ್ಯದ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಲ್ಲಿ ಇಡುವುದು ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ? ದೇಹಿ ದೇಹಿ ಎಂದು ಸರಿಯಾಗಿ ಹೇಳಿದೆ ಸೌಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗ ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ಕೌರವೇಶ್ವರ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆ ತೋರುವ ಆ ಪಿಳ್ಳಂಗೋವಿ ಕೃಷ್ಣನಿಗೂ ಪ್ರಾಯಶ್ಚಿತ್ತವಾಗಲೇಬೇಕು ಮಾವ. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ.
ಅದೇನು ಮಾವ ನಿನ್ನ ಸಲಹೆ? ಯಥಾ ಸಮಯದಲ್ಲಿ ವಿಜ್ಞಾಪಿಸುವನು ಕೌರವೇಶ್ವರ. ಆಗಲಿ ಮಾವ, ನಿನ್ನ ಸಲಹೆ ಹೊರತಾಗಿ ನಾನಾವ ಕಾರ್ಯವನ್ನು ಮಾಡುವುದಿಲ್ಲ. ಸಿಗಿವೆಂ ಕ್ಷಣದಲ್ಲಿ ಪಾಂಡವರ, ಸಿಗಿವೆಂ ಕ್ಷಣದಲ್ಲಿ ಪಾಂಡವರ, ಎಲ್ಲಿ ಹೋದರೇನು ಅವರ ಉಳಿದ ಕೌರವೇಂದ್ರನಾದ ನನ್ನ ಮಗನ್ಮತ್ತ ದುಷ್ಟ ದುರುಳ ದೂತರ, ಸಿಗಿವೆಂ ಕ್ಷಣದಲ್ಲಿ ಪಾಂಡವರ. ಆ ದುರುಳ ಭೀಮನೊಡಲು ಬಗೆದು ಸಿಗಿದ ಅವನ ಕರುಳು ಬಗೆದು ರಕ್ತ ಕುಡಿದ, ಈ ಖಡ್ಗ ಬಿಡಿದು ರಣಕ್ಕೆ ನುಗ್ಗುತ್ತ ಪಾರ್ಥನೆ ಇದನ್ನು ಮೆಟ್ಟಿ. ಆ ದುರುಳ ಭೀಮನೊಡಲು ಬಗೆದು ಸಿಗಿದ ಅವನ ಕರುಳು ಬಗೆದು ರಕ್ತ ಕುಡಿದ, ಈ ಖಡ್ಗ ಬಿಡಿದು ರಣಕ್ಕೆ ನುಗ್ಗುತ್ತ ಪಾರ್ಥನೆ ಇದನ್ನು ಮೆಟ್ಟಿ. ಬರದಿ ನಾಂಗೆಲದು ಚಲದಿ ಮಾಂಗಲದು ವೈರಿ ನಲಂಬುದು ನಾ ಬರುವೆ, ಬರದಿ ನಾಂಗೆಲದು ಚಲದಿ ನಮ್ಮೆಲದು ವೈರಿ ಮಲಂಬುದು ಮುದದಿ ನಾ ಬರುವೆ. ಗೆಲ್ಲುವೆ, ಜಯಿಸುವೆ, ಗಳಿಸುವೆ, ಬಲ ಬಲ ಬಲ. ನಾನೀಗ ಸಿಗಿವೆಂ ಕ್ಷಣದಲ್ಲಿ ಪಾಂಡವರ, ಎಲ್ಲಿ ಹೋದರೇನು ಅವರ ಉಳಿದು ಗೌರವೇಂದ್ರನಾದ ನನ್ನ ಕೆಣಕಿದ ಮದನ್ಮತ್ತ ದುಷ್ಟ ದುರುಳ ದೂತರ, ಸಿಗಿವೆಂ ಕ್ಷಣದಲ್ಲಿ ಪಾಂಡವರ. ನಾನೆಂದು ಬಲು ಮುದದಿ ಮೆರೆದು ನೆಲಿತ ಕೌರೇಶಣಂ ಕೆಣಕಿ ಜಲಿಸಿ ನಿಂತ, ಈ ಭೂಮಿ ಆಳ ಬಯಸಿ ಬಯಸಿ ನೆಲಿತ ದೇಶದ ಸಮರವಿ ಸಾರಿ. ನಾನೆಂದು ಬಲು ಮುದದಿ ಮೆರೆದು ನೆಲಿತ ಕೌರೇಶಣಂ ಕೆಣಕಿ ಜಲಿಸಿ ನಿಂತ, ಈ ಭೂಮಿ ಆಳ ಬಯಸಿ ಬಯಸಿ ನೆಲಿತ ದೇಶದ ಸಮರವಿ ಸಾರಿ. ಕೃಷ್ಣನೊಲುಮೇದಿ ಎಂಬುದೈರಿದಲ್ಲಿ ರಾಜ್ಯದಾಸೆಯಲ್ಲಿ ಮೆರೆದು ಬೀಗುತ್ತಿದೆ, ಕೃಷ್ಣನೊಲಮೇದಿ ಎಂಬ ಧೈರ್ಯದಲ್ಲಿ ರಾಜದಾಸೆಯಲ್ಲಿ ಮೆರೆದು ಬೀಗುತ್ತರೆ. ಎಲ್ಲರೂ ಗೆಲ್ಲುವ ವೀರರು ಯಾರು? ಬಲ ಬಲ ಬಲ. ನಾನೀಗ ಸಿಗಿವೆಂ ಕ್ಷಣದಲ್ಲಿ ಪಾಂಡವರ, ಎಲ್ಲಿ ಹೋದರೇನು ಅವರ ಕೌರವೇಂದ್ರನಾದ ನನ್ನ ಕೆಣಕಿದ ಮದನ್ಮತ್ತ ದುಷ್ಟ ದುರುಳ ದೂತರ, ಸಿಗಿವೆ. ನನ್ನ ಸಲಹೆಯನ್ನೇ ಕೇಳುತ್ತಿರೋ ಎಲ್ಲೆಲ್ಲೋ ಅಂದನ ಮಗನೇ. ಈ ಶಕುನಿ ಮಾವ ನಿನ್ನರಮನೆಗೆ ಎಂದು ಎಡಗಾಲನಿಟ್ಟನು ಅಂದೇ ಕಾಗೆ ಒಕ್ಕ ಗೂಡಾಯಿತು, ಮಾರಿ ಒಕ್ಕ ಬೀಡಾಯಿತು. ಆ ನಿನ್ನ ಮಡದಿ ಭಾನುಮತಿ ಮಂಡೆ ಕೆದರಿ ಮುಂಡೆಯಾಗುವಳು ಅಂದೇ ಈ ಶಕುನಿಗೆ ಆನಂದ ಪರಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ. ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ. ಪಾಂಡವರಿಗೆ ಜಯವೋ, ಕೌರವರ ಪಜಯವೋ. ಪಾಂಡವರಿಗೆ ಜಯವೋ, ಕೌರವರ ಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ. ಸೇಡಿನ ಸರ್ಪದ ಎಡೆಮೆಟ್ಟಿ ಸರಸವನಾಡಲು ಬಂದಿಯ. ಸೇಡಿನ ಸರ್ಪದ ಎಡೆಮೆಟ್ಟಿ ಸರಸವನಾಡಲು ಬಂದಿಯ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡುತ್ತ ಆನಂದವನ್ನು ಒಂದುವೆ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ.
ಕೌರವ ಕುರಿಗಳ ಕೊಬ್ಬಿಸುವೆ, ಆ ಕುರಿಗಳ ರಣದಲ್ಲಿ ಬಲಿ ಕೊಡುವೆ. ಕೌರವ ಕುರಿಗಳ ಕೊಬ್ಬಿಸುವೆ, ಆ ಕುರಿಗಳ ರಣದಲ್ಲಿ ಬಲಿ ಕೊಡುವೆ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿಯಿಂದಿರಿ ಎಂದೆಂದು. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿಯಿಂದಿರಿ ಎಂದೆಂದು. ಆನಂದ ಆನಂದ ಈ ಶಕುನಿಗೆ ಪರಮ